ನಾನು ಓದುವ ಪುಂಗಿಯ ನಾದಕ್ಕೆ ತಲೆದೂಗುವ ರಾಜಕಾರಣ. ಹೀಗಿರುವಾಗ ಸದ್ದಿಲ್ಲದಂತೆ ಸಮರಾಗುತ್ತಿದ್ದಾರೆ ಹಾ ರೌಡಿ ಕುಂದಿ ವಿಕ್ರಮ್. ಲೇ ವಿಕ್ರಮ್, ನಿನಗೇನು ಗೊತ್ತು ನನ್ನ ತಾಕತ್ತು ಕಿಮ್ಮತ್ತು? ಸಿಎಂ ನಿಂದ ಹಿಡಿದು ಪಿಎಂ ವರೆಗೂ ಸಪೋರ್ಟ್ ಇರುವ ಈ ವಿಶ್ವನಿಗೆ ಕೇವಲ ನಿನ್ನಂತ ಕಾಂಜ ಪಿಂಜಿಯ ರೌಡಿಯಿಂದ ನನಗೆ ಪ್ರಾಣ ಬದಲಿಗೆ. ವಿಕ್ರಮ್, ರೌಡಿ ಕುಂದಿ ಹೋ ವಿಕ್ರಮ್ ಸಮರ ಸಿಂಹನಂತೆ ಯುದ್ಧವನ್ನು ಸಾರಿ ಇನ್ನು ಇಷ್ಟೊತ್ತಿಗೆ ನಿನ್ನ ಶಿರ ಹಾರಿ ಹೋಗಿರುತ್ತದೆ ಸ್ಮಶಾನದ ಕಡೆಗೆ. ಬಾಸ್, ಆ ವಿಕ್ರಮ್ ನಮ್ಮ ಕಡೆಯವರ ಮೇಲೆ ಎತ್ತಿಬಿಟ್ಟ ಬಾಸ್. ಏನು ಹೌದು ಬಾಸ್, ನಾನು ಹೇಳುತ್ತಿರುವುದು ನಿಜ. ಮೊದಲು ಫೋನ್ ಇಡು. ಸ್ಕೆಚ್ ಹಾಕಿ ಡೀಲ್ ಮಾಡಬೇಕಂದಿರುವ ಪ್ಲಾನ್ ಎಲ್ಲ ವ್ಯರ್ಥವಾಗಿ ಹೋಗಿದೆ. ಓ ವಿಕ್ರಮ್ ಈ ಸಲನು ಎಸ್ಕೇಪ್ ಆಗಿಬಿಟ್ಟ. ಲೇ ವಿಕ್ರಮ್, ಮಹಾಭಾರತದಲ್ಲಿ ಆ ದುರ್ಯೋಧನನು ಆ ಭೀಮನ ಆಗಮನಕ್ಕೆ ಎದುರಿ ಹೇಗೆ ವೈಶಂಪಾಯನ ಸರೋವರದಲ್ಲಿ ಹರಿಗೆ ಕುಳಿತಿರುವಾಗ ಆ ಭೀಮನು ಹೇಗೆ ಭೇದಿಸಿ ಭೇದಿಸಿ ಬೇಟೆಯಾಡಿದನು, ಅದರಂತೆ ನೀನು ಯಾವ ಅದಳ ಸದಳ ಪಾತಾಳದಲ್ಲಿ ಅಡಗಿಕೊಂಡಿದ್ದರು. ನಾನು ಭೇದಿಸಿ ಬೇಟೆಯಾಡಲಿಲ್ಲ, ನಾನು ನಮ್ಮಪ್ಪನ ಮಗನೇ ಅಲ್ಲ. ಧನಿಕ ಧನವಂತ
ನನ್ನ ರಾಜನೆಂಬ ಬಿರುದು ಪಡೆದಿರುವ ಮಿಸ್ಟರ್ ವಿಶ್ವಕರ್ಮ. ತುಂಬಾ ಕಿರಿಚಾಡುವಂತೆ ಕಾಣುತ್ತದೆ. ವಿಕ್ರಮ್, ನೀನಿಲ್ಲಿ? ಏಕೆ ವಿಶ್ವ ಭಯವಾಗುತ್ತಿದೆ? ಭಯ? ನನಗೆ ಭಯ? ಲೇ ಬಚ್ಚ, ಭಯ ಎನ್ನುವುದು ನಿಮ್ಮಂತವರ ಬಾಳಿನಲ್ಲಿ ಸುಳಿದಾಡಬೇಕೇ ವಿನಃ ಈ ವೀರಾದಿ ವೀರನಿಗಲ್ಲ ಕಳೋ ಬಚ್ಚ. ಲೇ ಬಲೆ, ಅವರಿವರ ಕೊಂದೆ ಎಂದು ಮೆರೆದಾಡುತ್ತಿರುವ ಮತಾಂಧ ಏಕಾಚಿ ನಿನ್ನಂತ ಗರಿಕೆ ತಿನ್ನುವ ಕುರಿಗೆ ಎದುರಬೇಕೆ? ಕುರಿ ಗರಿಕೆ ತಿನ್ನುವ ಕುರಿಯಲ್ಲ ವಿಶ್ವ, ನಿಮ್ಮಂಥವರ ರಕ್ತ ಕುಡಿಯುವ ಹೆಬ್ಬುರಿ. ಲೇ ವಿಶ್ವ, ಈ ವಿಕ್ಕಿ ಎಂಬ ಸೈನಿಕ ಈಗ ತಾನೇ ಖಡ್ಗ ಹಿಡಿದು ರಣರಂಗಕ್ಕೆ ಇಳಿದಿದ್ದಾನೆ. ಇನ್ನು ಮುಂದೆ ನೋಡುತ್ತಿರು ಈ ವಿಕ್ಕಿಯ ಚದುರಂಗಲಾಟ. ಲೇ ಮರಿ, ಈ ಸಿಂಹ ರಕ್ತ ಕುಡಿದಷ್ಟು ನೀನು ನೀರು ಸಹ ಕುಡಿದಿಲ್ಲ. ಹೀಗಿರುವಾಗ ಸೊಕ್ಕಿನಿಂದ ಮೆರೆದಾಡಿದವರನ್ನು ಒತ್ತು ನೋಡಿ ಕತ್ತು ಕೊಯ್ಯುವುದೇ ಚದುರಂಗ ತಾಟ. ವಿಚಿತ್ರ ಗುಣ. ಮಿತ್ರನಂತೆ ನಟಿಸಿ ಶತ್ರುವಿನ ಸೈನ್ಯವನ್ನೇ ನಾಶ ಮಾಡಿದ ನಿನ್ನಂತಹ ಕಿರಾತಕನನ್ನು ಸಾವು ಕಾಣಬೇಕೆಂದು ಸೇಡಿನ ಆದಿಯಲ್ಲಿ ನಡೆದು ಬಂದಿದ್ದಾನೆ ಈ ಸೇಡು. ಯಾವ ಸೇಡು? ಯಾರ ಮೇಲೆ ಅಂದರೆ ಇವನು ಯಾರೆಂಬ ನಿಗೂಢವಾದ ರಹಸ್ಯವನ್ನು ತಿಳಿದುಕೊಳ್ಳಬಹುದೇ? ಹೇಳುತ್ತೇನೆ ಕೇಳು ವಿಷಯ. 5 ವರ್ಷಗಳ ಹಿಂದೆ ಶಂಕರ್ ಪಟೇಲ್ ಎಂಬ ಕುಖ್ಯಾಂತಹ ರೌಡಿಯನ್ನು ಕೊಂದೆಯಲ್ಲ, ಅವರ ಮಗನೇ ಈ ವಿಕ್ರಮ. ಲೇ ವಿಶ್ವ, ನಿನ್ನನ್ನು ಅಂತ್ಯ ಮಾಡಿ ನನ್ನ ತಂದೆಯ ಆತ್ಮಕ್ಕೆ ಶಾಂತಿ ಕೋರುವವರೆಗೂ ನನ್ನ ಮನಸ್ಸಿಗೆ ನೆಮ್ಮದಿ ಇಲ್ಲ, ಕಣ್ಣಿಗೆ ನಂತ ಇಲ್ಲ. ಲೇ ಮರಿ, ನನ್ನನ್ನು ಸಮಾಧಿ ಮಾಡಬೇಕೆಂದು ಸೇಡಿದ ಹಾದಿಯಲ್ಲಿ ನಡೆದು ಬಂದಿರುವ ನೀನೊಬ್ಬ ಬುದ್ಧಿ ಇಲ್ಲದ ಪೆದ್ದಗಳು. ಲೇ ಮರಿ, ಮಲಗಿರುವ ಸಿಂಹವನ್ನು ಕೆಣಕದೆ ಹೊರಟು ಹೋದರೆ ಸರಿ, ಇಲ್ಲವಾದರೆ ನಿನ್ನ ತಂದೆ ಕಳಿಸಿದ ಜಾಗಕ್ಕೆ ನಿನ್ನನ್ನು ಪಾರ್ಸಲ್ ಮಾಡಬೇಕಾಗುತ್ತದೆ. చావంటే భయపడానికి అల్లా టప్పగా గల్లీలో తిరిగే గుండని అనుకున్నారా? విక్రమ్ విక్రమ్ లే విశ్వ, ది వార్ బిట్వీన్ యు అండ్ మీ just begin. In this, victory is mine and defeat is yours. Hey buddy,
అగ్గితో పట్టుకుంటే కాలిపోతావు, నీళ్లతో పట్టుకుంటే మునిగిపోతావు, కానీ ఈ విశ్వతో పట్టుకుంటారా చచ్చిపోతావు, మాడిపోతావు, మాడి మసైపోతావు. ನೋಡು ಮರೇ, ಸುಮ್ಮನೆ ಹೊರಟು ಹೋದರೆ ನಿನ್ನ ಪ್ರಾಣವನ್ನು నరకడ మొదలెట్టే ఏ పాట ఏదో మీ పిల్లలు కూడా తెలియదు ಮರೆತು ಹೋಗು ಎಂದಾಕ್ಷಣ ಮರೆತು ಹೋಗಲು ಇದು ನನ್ನ ಮನೆಯಿಂದ ಬಂದಂತಹ ಜೇಡಿನ ಗಿಳಿಯನ ವಿಶ್ವಾಸ. ನರ ನರಾಡಿಗ ಹೊಚ್ಚಿ ಹೊರೆಯುವ ಬೆಂಕಿಯ ಜ್ವಾಲಿ. ಲೇ ವಿಶ್ವ, ನನ್ನಲ್ಲಿ ಹತ್ತಿ ಉರಿಯುತ್ತಿರುವ ಬೆಂಕಿಯ ಜ್ವಾಲೆಗೆ ನಿನ್ನನ್ನು ಆಹುತಿ ಕೊಡದೆ ಹೋದರೆ ನಾನೇಕೆ ಇಂತಹ ರೌಡಿಯ ನಟೋರಿಯಸ್ ರೌಡಿಯ ಹೊಟ್ಟೆಯಲ್ಲಿ ಲೇ ವಿಕ್ಕಿ, ನಾನು ಯಾರು, ನನ್ನ ಬ್ಯಾಕ್ಗ್ರೌಂಡ್ ಏನು, ನನ್ನ ತಾಕತ್ತೇನು, ನನ್ನ ಕಿಮ್ಮತ್ತೇನು ಎನ್ನುವುದು ನಿನಗಿನ್ನು ಗೊತ್ತಿಲ್ಲ. ನೀನು ನನ್ನ ಸಾವು ಕಾಣಬೇಕೆಂದು ಬಂದಿದ್ದು ಸರಿಯಾಗಿದ್ದೇ ಆದರೆ ಅದು ಬರೀ ನನ್ನ ತಿರುಗ ಕಂಡು ಕನಸಿನಂತೆ. ಕನಸು ವಿಶ್ವ, ನಾನು ಮನಸ್ಸು ಮಾಡಿದರೆ ನಿನ್ನನ್ನು ಇಲ್ಲಿಯೇ ಈ ಕ್ಷಣದಲ್ಲೇ ತುಂಡು ತುಂಡಾಗಿ ಕತ್ತರಿಸಿ ಹಾಕಬಲ್ಲೆ. ಆದರೆ ನಿನ್ನನ್ನು ಒಂದೇ ಸಲ ಸಾಯಿಸಿದರೆ ಮಜಾ ಸಿಗುವುದಿಲ್ಲ. ಲೇ ವಿಶ್ವ, ಯಾಕಪ್ಪ ಈ ವಿಕ್ರಮ್ನ ಎದುರಾಕೊಂಡೆ, ಯಾಕಪ್ಪ ಈ ವಿಕ್ರಮ್ನ ತಂಟೆಗೆ ಬಂದೆ? ಪ್ರತಿನಿತ್ಯ, ಪ್ರತಿದಿನ, ಪ್ರತಿ ಕ್ಷಣ ನೀನು ನರಳಿ ನರಳಿ ಸಾಯ್ಬೇಕು. ಅಲ್ಲಿಯವರೆಗೂ ನಡೆಯಲಿ ನನ್ನ ನಿನ್ನ ನಡುವೆ ಕೇಳಿನ ಪ್ರಯಾಣ. ಹೋಗು ವಿಕ್ರಮ್, ಹೋಗು. ಕೆಂಡವಾಗಿದ್ದ ನನ್ನನ್ನು ಉರಿಯುವ ಬೆಂಕಿ ಜ್ವಾಲೆಯನ್ನಾಗಿ ಮಾಡಿ ಹೋಗುತ್ತಿರುವೆಯೇನೋ ಬಚ್ಚ. ನಿನ್ನನ್ನು ಕೊಲ್ಲದೆ ಹೇಗೆ ಬಿಟ್ಟಿದ್ದು ಗೊತ್ತೇ? ನಿನ್ನನ್ನು ಹೀಗೆ ಕೊಂದರೆ ನೀನು ಗಳಿಸಿರುವ ಆಸ್ತಿ ಮಣ್ಣು ಪಾಲಾಗಿ ಹೋಗುತ್ತದೆ. ಅದಕ್ಕೆ ಸಮಯ ನೋಡಿ ಕಾವ್ಯಲೆಂಬ ಎಂಡಾಸ್ತ್ರವನ್ನು ಪ್ರಯೋಗಿಸಿ ನಿನ್ನ ಆಸ್ತಿ ಸಮೇತ ಬಲಿ ತೆಗೆದುಕೊಳ್ಳಲೇಬೇಕು. ಅದಕ್ಕೆ ಸುಮ್ಮನೆ ಬಿಟ್ಟಿದ್ದು, ಇಲ್ಲವಾದರೆ ನಿನ್ನ ನಡುವೆ ಅಲ್ಲೋಲ ಕಲ್ಲೋಲವಾದ ಯುದ್ಧವೇ ನಡೆಯುತ್ತದೆ. ವಿಶ್ವನ ಪಾತ್ರಕ್ಕೆ ತಿಪ್ಪೇಸ್ವಾಮಿ ಮಾಸ್ಟರ್ 1000 ರೂಪಾಯಿ ಕೊಟ್ಟಿರ್ತಾರೆ. ಮಲ್ಲೂರಳ್ಳಿ ಮಜರೆ ಬಲನಾಯಕ್ ನೆಟ್ಟಿ ವಾಸಿಯಾದ ಶ್ರೀಯುತ ಪಾಲಯ್ಯನವರು ಗ್ರಾಮ ಪಂಚಾಯತ್ ಸದಸ್ಯರು
ವಿಕ್ರಮ್ ಪಾರ್ಟಿಗೆ ಒಂದು 1000 ರೂಪಾಯಿ ಕೊಟ್ಟಿದ್ರು, ಅವ್ರು ತಗೋಬೇಕಂತ ಅವ್ರಲ್ಲಿ ಕೇಳ್ಕೊಳ್ತೀವಿ. ನಮ್ಮ ಗುರುಗಳಿಗೆ ತುಂಬಾ ಧನ್ಯವಾದಗಳು. ವಿಕ್ರಮ್ ಇಲ್ಲಿ ನಿನ್ನ ದೇವತೆಯಂತೆ ಇರಿಸಿಕೊಂಡು ಪ್ರತಿನಿತ್ಯ ಆರಾಧಿಸುತ್ತಿದ್ದೇನೆ. ಹಾಗೆಯೇ ನನ್ನ ಮನಸ್ಸಲ್ಲಿರುವ ಪ್ರೀತಿಯ ವಿಷಯವನ್ನು ನಿನಗೆ ತಿಳಿಸದೆ ಅಷ್ಟೇ ನೋವನ್ನು ಅನುಭವಿಸುತ್ತಿದ್ದೇನೆ. ನಿನಗೆ ನನ್ನ ಪ್ರೀತಿಯ ವಿಷಯವನ್ನು ಹೇಳಿ ನನ್ನ ಹೃದಯವೆಂಬ ಗುಬ್ಬಚ್ಚಿ ಗೂಡಿನಲ್ಲಿ ಹಕ್ಕಿಯಂತೆ ಬಂಧಿಸಿಕೊಳ್ಳಬೇಕೆನ್ನುವುದೇ ನನ್ನ ಆಸೆ. ಈ ನನ್ನ ಆಸೆ ಎಂಬ ಕನಸಿನ ಗೋಪುರದಲ್ಲಿ ಎಂದು ಬಂದು ನೆಲೆಸುವೆ? ಹೇಳು ಪೂಜಾ, ಹೇಳು. ನಿನಗೆ ನನ್ನ ಪ್ರೀತಿಯ ವಿಷಯವನ್ನು ಹೇಳಬೇಕೆಂದು ಧೈರ್ಯವಾಗಿ ಬರುತ್ತೇನೆ. ಆದರೆ ನಿನ್ನ ಹತ್ತಿರ ಬಂದಾಕ್ಷಣ ಏನೋ ಮಾತನಾಡಬೇಕು ಎಂಬ ಗಲಿಬಿಲಿಯಲ್ಲಿ ನನ್ನ ಪ್ರೀತಿಯ ವಿಷಯವನ್ನು ಹೇಳಲಾಗದೆ ಮೌನವಾಗಿ ಬಿಡುತ್ತೇನೆ. ಹೀಗಿರುವಾಗ ನಿನಗೆ ಹೇಗೆ ತಿಳಿಸಲಿ ನನ್ನ ಪ್ರೀತಿಯ ವಿಷಯವನ್ನು? ಛೇ, ಆ ಬ್ರಹ್ಮನು ನನ್ನ ಮನಸ್ಸಿನಲ್ಲಿ ಪ್ರೀತಿಯನ್ನು ಹೇಗೆ ತುಂಬಿದ್ದಾನೋ ಆ ಬ್ರಹ್ಮನಿಗೆ ಗೊತ್ತು. ಏನು ಗೆಳೆಯ, ಕಾಲೇಜಿಗೆ ಹೊರಟಿರುವೆಂದು ಕಾಣುತ್ತಿದೆ. ಹೌದು ಮಿತ್ರ, ಪರೀಕ್ಷೆಯ ದಿನಗಳು ಹತ್ತಿರ ಬಂದವು. ಅದಕ್ಕಾಗಿ ನಾನು ಒಂದು ದಿನವೂ ಕಾಲೇಜಿಗೆ ರಜೆ ಹಾಕದಂತೆ ಹೋಗಬೇಕು ಕಣವು. ಒಳ್ಳೆಯದು ಮಿತ್ರ, ಈ ನನ್ನ ಸ್ನೇಹಿತ ಚೆನ್ನಾಗಿ ಓದಿ ದೊಡ್ಡ ಅಧಿಕಾರ ಆಗಬೇಕೆಂದು ನಾನು ಆ ದೇವರಲ್ಲೇ ಬೇಡಿಕೊಳ್ಳುತ್ತೇನೆ. ಪ್ರೇಮ್, ಈ ನಮ್ಮ ಸ್ನೇಹದ ಮೇಲೆ ನಿನಗೆ ಅಷ್ಟೊಂದು ಅನುಕಂಪವೇ? ನಿನ್ನಂತ ಹೃದಯವಂತ ನನ್ನ ಸ್ನೇಹಿತನಾಗಿರುವುದು ನನ್ನ ಭಾಗ್ಯ ಕಣವು. ಪ್ರೀತಮ್, ಸ್ನೇಹ ಎಂಬುದು ಒಂದು ಕನ್ನಡಿ ಇದ್ದಂತೆ. ಅದು ಒಂದು ಸಾರಿ ಕೆಳಗೆ ಬಿದ್ದರೆ ಅದೇ ಮತ್ತೆ ಒಂದಾಗಲು ಸಾಧ್ಯವಿಲ್ಲ. ಒಂದು ವೇಳೆ ಒಂದಾದರೂ ಅದು ಮೊದಲಿನಂತೆ ಇರುವುದಿಲ್ಲ. ಅದಕ್ಕೆ ನಮ್ಮ ಸ್ನೇಹದ ಕೊನೆಯವರೆಗೂ ಬೆಳೆದಂತೆ ಕಾಪಾಡಿಕೊಳ್ಳಬೇಕು ಕಣೋ. ಓಕೆ ಮೈ ಡಿಯರ್ ಫ್ರೆಂಡ್, ಈ ನಮ್ಮ ಸ್ನೇಹಕ್ಕೆ ಎಂತಹ ಭರವಸೆ ನೀವು ಬರೆದರು. ನಮ್ಮ ಸ್ನೇಹದ ದೋಣಿಗಳು ಎಂದೆಂದಿಗೂ ಮುಳುಗದಂತೆ, ನಾವಿಬ್ಬರು ದೂರವಾಗದಂತೆ ದಡವನ್ನು ಸೇರಬೇಕು ಕಣೋ. ನೋಡು ಪ್ರೀತಮ್, ಇದನ್ನೆಲ್ಲ ನೀನು ತಲೆಗೆ ಹಚ್ಚಿಕೊಳ್ಳದೆ ಚೆನ್ನಾಗಿ ಓದಬೇಕು ಕಣು. ಏಕೆಂದರೆ ನನಗಂತೂ ವಿದ್ಯಾಭ್ಯಾಸ ತಲೆಗೆ ಹತ್ತಲಿಲ್ಲ. ನೀನಾದರೂ ಓದಿ ದೊಡ್ಡ ವ್ಯಕ್ತಿ ಆಗಬೇಕು ಕಣು. ಓದಿದರೂ ಓದಬಹುದು ಕಣವು, ಆದರೆ ನಮ್ಮಂತ ಬಡವರು ಮಾತ್ರ ದೊಡ್ಡ ದೊಡ್ಡ ಕೋರ್ಸುಗಳನ್ನು ಓದಬಾರದು ಕಣವು. ಏಕೆ ಪ್ರೀತಮ್ ಇಷ್ಟೊಂದು ಮನನಂದ ಮಾತಾಡುತ್ತಿರುವೆ? ಹೌದು ಕಣ ಪ್ರೇಮ್, ಹಿಂದಿನ ಈ ಕರ್ನಾಟಕ ಸರ್ಕಾರದಲ್ಲಿ ದಿನ ಬೆಳಗಾದರೆ ಸಾಕು ಆ ಫೀಜು ಈ ಫೀಜು ಎಂದು ಹಣ ಕೇಳುತ್ತಾರೆ. ಹೀಗಿರುವಾಗ ನಮ್ಮಂತ ಬಡವರು ಪಡುವ ಕಷ್ಟ ಒಂದಲ್ಲ ಎರಡಲ್ಲ 100 ಕಷ್ಟಗಳನ್ನು ಅನುಭವಿಸಬೇಕಾಗುತ್ತದೆ ಕಣ ಪ್ರೇಮ್. ನೋಡು ಪ್ರೀತಮ್, ಜೀವನದಲ್ಲಿ ಎಷ್ಟೇ ಕಷ್ಟ ಬಂದರು ನೀನು ಮಾತ್ರ ವಿದ್ಯಾಭ್ಯಾಸನ ಕೈ ಬಿಡಬೇಡ. ನಿನಗೆ ಏನಾದರೂ ಸಹಾಯ ಬೇಕಾದ್ರೆ ನಾನು ನಿನಗೆ ಸಹಾಯ ಮಾಡುತ್ತೇನೆ. ಆಯ್ತು ಮಿತ್ರ, ನಿನ್ನ ಇಚ್ಛೆಯಂತೆ ನಾನು ಚೆನ್ನಾಗಿ ಓದುತ್ತೇನೆ. ಪ್ರೇಮ್, ನಿನಗೆ ನಾನು ಒಂದು ಸಂತೋಷದ ಸುದ್ದಿಯನ್ನು ಹೇಳಬೇಕೆಂದಿರುವೆ ಕಣೋ. ಅದು ಯಾವ ಸಂತೋಷದ ಸುದ್ದಿ ಹೇಳು ಪ್ರೀತಮ್. ಪ್ರೇಮ್, ನಾನು ಓದುತ್ತಿರುವ ಕಾಲೇಜಿನಲ್ಲಿ ಒಬ್ಬಳನ್ನು ಮನಸಾರಿ ಪ್ರೀತಿಸುತ್ತಿದ್ದೇನೆ. ಅವಳೇ ನನ್ನ ಬಾಳ ಸಂಗಾತಿಯಾಗಬೇಕೆಂದು ತೀರ್ಮಾನ ಮಾಡಿರುವೆ ಕಣೋ. ಲೇ ಕಳ್ಳ, ಈ ವಿಷಯ ನನಗೆ ಹೇಳದೆ ಯಾಕೋ ಮುಚ್ಚಿಟ್ಟುಕೊಂಡಿದ್ದೆ? ಬೆಸ್ಟ್ ಆಫ್ ಲಾಕ್ ಪ್ರೀತಮ್. ಹೌದು, ನಿನ್ನ ಪ್ರೇಸಿಯನ್ನು ನನಗೆ ಯಾವಾಗ ಭೇಟಿ ಮಾಡಿಸುವೆ ಪ್ರೀತಮ್? ಸೋ ಸಾರಿ ಪ್ರೇಮ್, ನಾನು ಇದನ್ನು ಈಗ ಹೇಳುವುದಿಲ್ಲ. ಅವಳು ನನ್ನ ಪ್ರೀತಿಗೆ ಸಮ್ಮತಿ ನೀಡಿದ್ದಾಗ ಹೇಳುತ್ತೇನೆ. ಹಾಂ ಗೆಳೆಯ, ಕಾಲೇಜಿಗೆ ಹೇಳಿ ಆಯಿತು, ನಾನಿನ್ನು ಬರುತ್ತೇನೆ ಕಣ. ಆಯ್ತು ಪ್ರೀತಮ್, ಅಂದರೆ ಒಂದ್ ಸೈಡ್ ಲವ್ವಾ? ಹೌದು ಕಣ ಪ್ರೇಮ್,
ಹಿಂದೆಲ್ಲ ನಾಳೆ ಅವಳಿಗೆ ನನ್ನ ಪ್ರೀತಿಯ ವಿಷಯವನ್ನು ಹೇಳುತ್ತೇನೆ. ಆ ನಂಬಿಕೆ ನನಗಿದೆ ಗೆಳೆಯ. ಅವಳೇ ನನ್ನ ಜೀವ, ಅವಳೇ ನನ್ನ ಉಸಿರು. ಅವಳು ಒಂದು ವೇಳೆ ನನಗೆ ಸಿಗದೆ ಹೋದೆ ನಾನು ಖಂಡಿತ ಹುಚ್ಚನಾಗಿ ಬಿಡುತ್ತೇನೆ ಕಣೋ. ಹಾಗೆಲ್ಲ ಮಾತನಾಡಬೇಡ ಪ್ರೀತಮ್. ಅವಳು ನಿನಗೆ ಯಾಕೆ ಸಿಗುವುದಿಲ್ಲ? ಅವಳ ಬಗ್ಗೆ ನೀನು ಇಷ್ಟೊಂದು ಆಸೆ ಇಟ್ಟುಕೊಂಡಿರುವಾಗ ಅವಳು ಎಂದೆಂದಿಗೂ ನಿನ್ನವಳೆ ಕಣು. ಅಂದ ಹಾಗೆ ಅವಳ ಹೆಸರಾದ್ರೆ ಹೇಳು. ಅವಳ ಹೆಸರ ಸಾರಿ ಕಣ ಪ್ರೇಮ್, ನಾನು ಇದನ್ನು ಈಗ ಹೇಳುವುದಿಲ್ಲ ಪ್ರೇಮ್. ಅವಳು ನನ್ನ ಪ್ರೀತಿಗೆ ಸಮ್ಮತಿ ನೀಡಿದಾಗ ಹೇಳುತ್ತೇನೆ. ಓ ಗೆಳೆಯ, ಕಾಲೇಜಿಗೆ ವೇಳೆಯಾಗುತ್ತದೆ, ನಾನಿನ್ನ ಬರುತ್ತೇನೆ ಕಣ. ಆಯ್ತು ಪ್ರೀತಮ್, ಹೋಗಿ ಬಾ. ಓ ಗೆಳೆಯ, ಜೀವದ ಗೆಳೆಯ, ನಿನ್ಗೆ ಶಾಲೆ ಪಾಪ ಕಣೋ. ಪಾಪಕ್ಕೂ ಒಂದು ಕೈ ಪ್ರೀತಿ ಜಾಸ್ತಿ ಕಣೋ. Chico, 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 oh chico, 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 ಇದಕ್ಕೆ ಚಿಂಟೋ ಚಿಕನ್ ಚಿಕೋ, ದೋಸೆ ಮೇಲೆ ಕಾಪ ಬೇಡ ಚಿಕೋ. ಓ ಗೆಳೆಯ, ಜೀವನ್ ಗೆಳೆಯ, ನಿನಗೆ ಪಾಪ ಕಣೋ. ಪಾಪಕ್ಕೂ ಒಂದು ಕೈ ಪ್ರೀತಿ ಜಾಸ್ತಿ ಕಣೋ. ಚಿಕೋ ಚಿಕೋ ಚಿಕೋ, ಓ ಚಿಕೋ ಚಿಕೋ ಚಿಕೋ, ನೀನು ಚೆಟ್ಟಿ ಚಿಕನ ಚಿಕೋ, ದೋಸೆ ಮೇಲೆ ಪಾಪ ಬೇಡ ಚಿಕೋ. ನೆನಪೈತ ನಿನಗೆ ಮರುಕೋಟಿ ಆಟ, ಮರೆತೋಟ ನಿನಗೆ ಬೆಳದಿನಗಳು, ನೆನ್ಕೊಂಡ್ರೆ ಈಗ ಬಾಳ್ತುಂಬ ಕುಚಿಕೋ ಕುಚಿಕೋ ಕುಚಿಕೋ, ಆ ಕಾಲ ಸೈತ ಕುಚಿಕೋ. ಇದು ಬರದೆ ಗಾಳಿ ಗಾಳಿಗೆ ಬಿಚ್ಚ ಮೇಲಕ್ಕೆ ಎದ್ಕೊಂಡ್ರೆ ಈಗ ಇದೆ ತುಂಬ ದಿಗಿಲು. ಕುಚಿಕೋ ಕುಚಿಕೋ ಕುಚಿಕೋ, ಬರವೈತ ನಿನಗೆ ಚಿಕೋ. ಅಮ್ಮನೇ ಇಲ್ಲದ ಕೊರಳನೆ ಮರಸಿಗೆ ಹುಟ್ಟಿರೋ ಕೈಯಾಗಲಿ ಎತ್ತ ತಾಯಿಗೂ ಮಿಗಿಲಾದರಿ. ಕಣ್ಣಿನ ರೆಪ್ಪೆಯ ನನ್ನ ನೀ ಕಾಯುವೆ, ನನ್ನ ಸೇವೆಲೆ ಮೈ ಮರೆಯುವೆ. ಕುಚಿಕೋ ಕುಚಿಕೋ ಕುಚಿಕೋ, ಕುಚಿಕೋ ಕುಚಿಕೋ, ಇದಕ್ಕೆ ಚಿಂಟೋ ಚಿಕನ ಕುಚಿಕೋ, ದೋಸೆ ಮೇಲೆ ಕಾಪ ಬೇಡ ಕುಚಿಕೋ. ಇನ್ನು ಕಾಣ ಕಂಡು ಮನಿಷ್ಯ ಮಾಡಿದ್ದು ಕಾಡು, ನಕ್ಕಾಗಿ ಎಲ್ಲ ನಿನ್ನೇನು ಯಾರೋ ಯಾರೋ ನೀನು, ಯಾವ ಜನ್ಮದ ಮಗನು ನೀನು. ಕಣ್ಣ ಮುಂದೆ ನಾನು ಚೆಲ್ಲಿ ಸತ್ತು ಮುಂದೆ ನಿನ್ನ ಗೀತದಾಳಾಗಿ
ಹುಟ್ಟಿ ಹೊತ್ತು ತಿರುಗುತ್ತೀನಿ ಋಣವನ್ನು ತುತ್ತೀನಿ ಗೆಳೆಯ ಹುಟ್ಟಿಕೋ ಗೆಳೆಯ ಅದನ್ನು ನೋಡೆಯ ನಾನು ಗೆಳೆಯ ನೆರಳಿಡೋ ಮರಬಿದು ಮುಳ್ಳಿನ ಜನ್ಮವ ಬೇಡವೇ ಪಾದಯ ಮರವನೇ ಬರಿ ಆಶ್ರಯ ಒಬ್ಬನೇ ಪುಣ್ಯವ ಒಯ್ದರೆ ಎನ್ನಯ್ಯ ನಾನುವೇ ಮನಸ್ಸನ್ನು ಹೊಸಿ ನಂದು ತುಂಬಿಸಿ ಉಳಿಸಯ್ಯ ಕುತ್ತಿಕೋ ನೀನು ಕೆಟ್ಟಿಕೋ ಕುತ್ತಿಕೋ ಹೊತ್ತಿನಾಲೆ ಬೇಡ ಕುತ್ತಿಕೋ ಜೀವನಯ ನಿನ್ನೆ ಚಾಲೋ ಪಾಪಕ್ಕೂ ಪ್ರೀತಿ ಜಾಸ್ತಿ ಕಡೋ ಜಾಸ್ತಿ ಕಡೋ ಪ್ರೀತಿ ಜಾಸ್ತಿ ಕಡೋ ಇದೆ ಅಂತ ಮಾಡುತ್ತೆ ಆ ಜಮೀನ್ದಾರ್ ಜೀವನ ತೋಟ ಹೇಗಾದರೂ ಮಾಡಿ ನನ್ನ ಮನ್ಮಥ ರಾಜ ವಿಶ್ವ ಹೇಳಿದಾಗೆ ಅವನನ್ನು ನನ್ನ ಪ್ರೇಮದ ಬಲಿಗೆ ಬೀಳಿಸಿಕೊಳ್ಬೇಕು. ನಂತರ ನನ್ನ ಕಾರ್ಯವಾದ ಸಾಧನೆ ಮಾಡಿಕೊಳ್ಳಲೇಬೇಕು. ಹಲೋ ಮೇಡಮ್, ಯಾರು ನೀವು? ಇಲ್ಲಿ ಏಕೆ ಒಂಟಿಯಾಗಿ ನಿಂತಿದ್ದೀರಿ? ಸರ್, ನನ್ನ ಹೆಸರು ಕಾವ್ಯ ಅಂತ. ನಾನೊಬ್ಬಳು ಅನಾಥಳು. ಇಲ್ಲೇ ಪಕ್ಕದ ಆಶ್ರಮದಲ್ಲಿದ್ದೇನೆ. ಆಶ್ರಮದಲ್ಲಿದ್ದು ಬೇಜಾರಾಗಿತ್ತು, ಅದಕ್ಕೆ ಸುಮ್ಮನೆ ಸುತ್ತಾಡಿಕೊಂಡು ಹೋಗೋಣ ಅಂತ ಬಂದಿದ್ದೆ. ಅಂದ ಹಾಗೆ ತಾವ್ಯಾರು ಅಂತ ತಿಳಿಯಲಿಲ್ಲ. ನೋಡಿ ಮೇಡಮ್, ನನ್ನ ಹೆಸರು ಜೀವನ್ ಅಂತ. ಹೌದು, ನಿಮ್ಮಂತ ಹೆಣ್ಣುಗಳು ಒಂಟಿಯಾಗಿ ತಿರುಗಾಡುವುದು ತಪ್ಪಲ್ಲವೇ? ಅಂದರೆ ನಿಮ್ಮ ಮಾತಿನ ಅರ್ಥ ನಮ್ಮಂತ ಹೆಣ್ಣು ಮಕ್ಕಳು ಈ ರೀತಿ ಹೊರಗೆ ಬರುವುದನ್ನ ಬಿಟ್ಟು ಮನೆಯಲ್ಲಿ 4 ಗೋಡೆ ಮಧ್ಯೆನೇ ಕೂರ್ಬೇಕು ಅಂತಾನೆ? ಚೇಚೆ, ನಾನು ಹೇಳಿದ್ದು ಹಾಗಲ್ಲ ಕಾವ್ಯ. ಕಂಡು ಕಾಣದ ಕುರುಡು ಸಮಾಜದಲ್ಲಿ ನಿಮ್ಮಂತ ಹೆಣ್ಣುಗಳ ಮೇಲೆ ಅತ್ಯಾಚಾರ ಅನಾಚಾರ ನಡೆಯುವುದು ದಿನ ಬೆಳಗಾದರೆ ಸಾಕು ನ್ಯೂಸ್ ಪೇಪರಿನಲ್ಲಿ ಕಂಡು ಬರುತ್ತದೆ. ಅದಕ್ಕೆ ಹೇಳಿದೆ ಅಷ್ಟೇ. ಮತ್ತೇನ್ ಮಾಡ್ಲಿ ಜೀವನ್? ನೋಡಿ, ಒಂದು ಹೆಣ್ಣು ಒಬ್ಬಂಟಿಯಾಗಿರಲು ಸಾಧ್ಯವಿಲ್ಲ. ಅದಕ್ಕೆ ಸುಮ್ಮನೆ ಈ ಪರಿಸರದಲ್ಲಿ ಕಾಲ ಕಳೆಯೋಣ ಅಂತ ಬಂದಿದ್ದೆ ಅಷ್ಟೇ. ಕಾವ್ಯ, ಎಲ್ಲ ಹೆಣ್ಣುಗಳ ಹಾಗೆ ನೀನು ಸಹ ಮದುವೆಯಾಗಿ ಗಂಡನ ಮನೆಗೆ ಹೋಗಲು ಆಸೆ ಇಲ್ಲವೇ? ನೋಡಿ ಜೀವನ್, ಆಸೆ ಏನು ಬೆಟ್ಟದಷ್ಟಿದೆ. ಆದರೆ ನಮ್ಮಂತ ಅನಾಥರಿಗೆ, ನಮ್ಮಂತ ಬಡವರಿಗೆ ಯಾರು ಮದುವೆ ಆಗ್ತಾರೆ ಹೇಳಿ? ಅಷ್ಟೇ ಅಲ್ಲ, ಈ ಸಮಾಜದಲ್ಲಿ ವರದಕ್ಷಿಣೆ ಎನ್ನುವ ಭೂತ ನಮ್ಮಂತ ಬಡವರನ್ನು ಕಾಲಕಸವಾಗಿ ಮಾಡಿದೆ. ಕಾವ್ಯ, ನೀನು ಒಪ್ಪಿದರೆ ನಾನು ನಿನ್ನ ಮನಸಾರೆ ಪ್ರೀತಿಸುತ್ತೇನೆ. ಅಲ್ಲ ಜೀವನ್, ಇದೇನಂತ ಮಾತನಾಡ್ತಿದ್ದೀರಾ? ನೋಡು ಕಾವ್ಯ, ನಿನ್ನ ನಯ ವಿನಯ ಮಾತುಗಳನ್ನು ಕೇಳಿ ನನ್ನ ಮನಸ್ಸು ನಿನ್ನ ಪ್ರೀತಿಯನ್ನು ಬಯಸುತ್ತಿದೆ. ಅದಕ್ಕಾಗಿ ನೀನು ಒಪ್ಪಿದರೆ ನಾನು ನಿನ್ನ ಮನಸಾರೆ ಪ್ರೀತಿಸುತ್ತೇನೆ. ನೋಡಿ ಜೀವನ್, ನೀವೆಂತ ಮಾತನಾಡ್ತಿದ್ದೀರಾ? ನಾನು ನೋಡಿದರೆ ಬಡವಳು, ನೀವು ನೋಡಿದರೆ ಆಗರ್ಭ ಶ್ರೀಮಂತರು. ಹೀಗಿರುವಾಗ ನಮ್ಮಿಬ್ಬರ ನಡುವೆ ಆಕಾಶ ಭೂಮಿಯಷ್ಟೇ ಅಂತರವಿದೆ. ಹೀಗಿರುವಾಗ ನೀವು ನನ್ನನ್ನು ಪ್ರೀತಿಸ್ತೀರಾ? ಕಾವ್ಯ, ಈ ಭೂಮಿಗೂ ಆ ಆಕಾಶಕ್ಕೂ ಹಳೆಯಲಾಗದಷ್ಟು ಅಂತರವಿದ್ದರು ಅವುಗಳ ಮಧ್ಯೆ ಮಳೆ ಎಂಬ ಬಂಧತ್ವವಿಲ್ಲವೇ? ಅದರಂತೆ ನಮ್ಮ ನಿನ್ನ ನಡುವೆ ಪ್ರೀತಿ ಎಂಬ ಬಂಧನವಿದ್ದರೆ ಸಾಕು ಕಾವ್ಯ, ಸಾಕು. ಅಲ್ಲ ಜೀವನ್, ನೀವೇನೋ ನನ್ನ ಮೇಲಿನ ಅನುಕಂಪಕ್ಕೋ ಕರುಣೆಗೋ ನನ್ನನ್ನು ಪ್ರೀತಿಸ್ತೀನಿ ಅಂತೀರ. ಆದರೆ ಈ ಸಮಾಜ ನಮ್ಮ ಪ್ರೀತಿಯನ್ನು ಒಪ್ಪಬೇಕಲ್ಲ? ನೋಡು ಕಾವ್ಯ, ಈ ಸಮಾಜ ಒಪ್ಪದಿರಲಿ, ನಾನು ನಿನ್ನ ಮನಸಾರೆ ಪ್ರೀತಿಸುತ್ತೇನೆ. ಈ ನನ್ನ ದೃಢ ನಿರ್ಧಾರಕ್ಕೆ ಇಲ್ಲಿ ಕುಳಿತಿರುವ ಪ್ರೇಕ್ಷಕರೇ ಸಾಕ್ಷಿ. ಜೀವನ್, ಇದೇ ನಿಮ್ಮ ದೃಢ ಅಂದಾದ್ಮೇಲೆ ನಾನು ನಿಮ್ಮನ್ನು ಪ್ರೀತಿಸ್ತೀನಿ. ನಿಮ್ಮ ಪ್ರೀತಿಯನ್ನು ನಾನು ಒಪ್ಕೊತೀನಿ. ಇನ್ನು ಕಗ್ಗತ್ತಲಾದ ಬಾಳಿಗೆ ನೀವೇ ಪ್ರೇಮ ದೇವರು, ನಾನು ನಿಮ್ಮ ಪಾದ ಸೇವಕಿ. ಕಾವ್ಯ, ನೀನು ನನ್ನ ಪಾದ ಸೇವಕಿಯಲ್ಲ, ನನ್ನ ಹೃದಯ ದೇವತೆ.
ನಿನ್ನಂತವಳು ನನ್ನ ಪ್ರೇಯಸಿ ಆಗಲು ಪೂರ್ವ ಜನ್ಮದ ಪುಣ್ಯವೇ ಇರಬೇಕು. ಪುಣ್ಯ ನಿಮ್ಮದಲ್ಲ ಜೀವನ್, ಪುಣ್ಯ ನನ್ನದು. ಕಗ್ಗತ್ತಲಾದ ನನ್ನ ಬಾಳಿಗೆ ಬೆಳಕಾಗಿ ಬರುತ್ತಿರುವ ಪ್ರೇಮ ದೇವರು ನೀವು. ಹೀಗಿರುವಾಗ ಪುಣ್ಯ ನನ್ನದೇ ಅಲ್ವಾ? ಅಲ್ಲಿ ನೋಡು ಕಾವ್ಯ, ನಮ್ಮಿಬ್ಬರ ಪ್ರೀತಿಯ ಸಂಭಾಷಣೆಯನ್ನು ಕೇಳಿ ಪರಿಸರದಲ್ಲಿ ಇರುವ ಹಕ್ಕಿ ಪಕ್ಷಿಗಳು ಎಷ್ಟೊಂದು ಸುಂದರವಾಗಿ ಹಾಡುತ್ತಿವೆ. ಎಲ್ಲಿ ನೋಡು ಪ್ರಿಯೆ, ನಮ್ಮಿಬ್ಬರ ಜೋಡಿಯನ್ನು ಕಂಡು ಆ ರವಿಯು ಸಹ ಪಶ್ಚಿಮಾದಿ ದಿಕ್ಕಿಗೆ ಗವಿಯನ್ನು ನಾಚಿಕೆಯಿಂದ ಸೇರುತ್ತಿದ್ದಾನೆ. ಇಂತಹ ಪ್ರಕೃತಿಯಲ್ಲಿ ನಿನ್ನ ಕಣ್ಣುಗಳ ಕಾಂತಿಯನ್ನು ನೋಡುತ್ತಲೇ ಇರಬೇಕನ್ನುತ್ತದೆ ಕಾವ್ಯ, ನೋಡುತ್ತಲೇ ಇರಬೇಕು. ಯಾಕೆ ಜೀವನ್ ನನ್ನನ್ನ ಆ ರೀತಿ ನೋಡ್ತಾ ಇದ್ದೀರಲ್ಲ? ಛೀ ಹೋಗಿಪ್ಪ, ನನಗೆ ನಾಚಿಕೆ ಆಗುತ್ತೆ. ನೀವು ಅವ್ರನ್ನ ನೋಡ್ಬಾರ್ದು. ನಾನು ನೋಡು ಕಾವ್ಯ, ಈ ನಿನ್ನ ಕಣ್ಣುಗಳ ಕಾಂತಿಯನ್ನು ನೋಡುತ್ತಲೇ ಇರಬೇಕನ್ನಿಸುತ್ತದೆ. ನನ್ನ ತನುಮನವೆಲ್ಲ ತನ್ನಳಿಸಿ ಈ ನಿನ್ನ ಸುಂದರವಾದ ಅಂಗಾಂಗಗಳನ್ನು ಬಳಸಲು ಬಯಸುತ್ತಿದೆ ಈ ನನ್ನ ಮನ. ಅದಕ್ಕಾಗಿ ನೀನು ಒಂದೇ ಒಂದು ಬಾರಿ ಹಾಡಿ ಗರಿಬಿ ಅಲ್ಲ ಜೀವನ್, ಅದಕ್ಕೆ ಅಂತ ಅರ್ಧಕ್ಕೆ ನಿಲ್ಲಿಸ್ಬಿಟ್ರಲ್ಲ, ಅದೇನಂತ ಪೂರ್ಣ ಮಾಡಿ. ಕಾವ್ಯ, ಆಕಾಶದಲ್ಲಿ ಹಾರುವ ಹಕ್ಕಿಗಳಂತೆ ಹಾಡಿ ನಲಿಯುತ್ತದೆ. ನನ್ನ ಹೃದಯಗಳಲ್ಲಿ ಹರಡುವ ಪ್ರೀತಿ ಗುಲಾಬಿಯು ಎಂದೆಂದಿಗೂ ಮುಳ್ಳಾಗದೆ, ಅದಕ್ಕಾಗಿ ಮೂಡಿ ಬರಲಿ ಒಂದು ಹೃದಯದ ಹಾಡು. ನನ್ನ ಪ್ರೀತಿಯನ್ನಲ್ಲ, ಇದು ನಿನಗಾಗಿ ಮೂಡಿ ಬರುತ್ತಿದೆ ಒಂದು ಇಂಪಾದ ಗಾನ. ಎಲ್ಲ ದೇವರ ಮೂರಾನು ಪ್ರೀತಿ ಮಂತ್ರ ತಾನೇ ನಿನ್ನಾಣೆ ನಿನ್ನಾಣೆ ಪ್ರೀತಿ ದೇವರೇ ನಿನ್ನಾಣೆ ಈ ಪ್ರೀತಿಲ ನಿನ್ನ ದೇವರಾಣೆ ನಿನ್ನಾಣೆ ನಿನ್ನಾಣೆ ಪ್ರೀತಿ ದೇವರೇ ನಿನ್ನಾಣೆ ಈ ಜೀವ ಎಂದೆಂದು ನಿನ್ನದೇನೆ. ಈ ಪ್ರೀತಿಯ ಪುಟದಲ್ಲಿ ಬರೆಯೋ ಬರವಣಿಗೆಯಲ್ಲಿ ನಮ್ಮಿಬ್ಬರ ಇತಿಹಾಸ. ಬಿಟ್ಟು ಬಾಳುವುದು ಕೊಬ್ಬೆ ಲೋಕ ಎನ್ನುವ ಲೋಕವೇ. ನಿನ್ನಾಣೆ ನಿನ್ನಾಣೆ ಪ್ರೀತಿ ದೇವರೇ ನಿನ್ನಾಣೆ ನೀನಿಲ್ಲದೆ ನಾನಿಲ್ಲ ದೇವರಾಣೆ.
ನಾನು ನೀನೆ ಹರಿದಾಡು ಹೊಳೆಯಲ್ಲಿ ಕವಿತೆಯಲ್ಲಿ ಕಟ್ಟಿ ಹಾಕೋತೀನಿ ಗುರುವಿಲ್ಲದಿದ್ದರೂ ಕಲಿಯೋದು ಗುರುವಿಲ್ಲದಿದ್ದರೂ ತಿಳಿಯೋದು ಅರಿವಿಲ್ಲದಂತೆಯೇ ತಿಳಿಯುತ್ತ ಈ ಪ್ರೇಮ ಕಾಡದಿದ್ದರೂ ಕೇಳದಿದ್ದರೂ ಜೀವಂತ ಈ ಪ್ರೇಮ ನಾಡೇ ನಾಡೇ ಬಳಿ ನಾಡೇ ನೀನೇ ನಾಡಿಲ್ಲ ದೇವರಾಡೇ ನಾಡೇ ನಾಡೇ ಬಳಿ ನಾಡೇ ನೀನೇ ಬಯಸಿದ್ದು ಎಲ್ಲ ದೇವರ ಮೂಲ ಪ್ರೀತಿ ಬಂದುತ್ತಾನೆ ಈ ಪ್ರೀತಿಯ ಪುಟದಲ್ಲಿ ಬರುವ ಬರವಣಿಗೆ ನಮ್ಮಿಬ್ಬರನೇ ನಾನೇ ಇತಿಹಾಸ ಬಿಟ್ಟು ಬಾಳುವುದು ಕೊಟ್ಟೇನೆ ಲೋಕ ಎಂದು ಮಾಡುತ್ತಾರೆ ನಾಡೇ ನಾಡೇ ಜೀವನಿ ನಾಡೇ ನೀನೇ ನಾಡಿಲ್ಲ ದೇವರಾಡೇ ಲಾ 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 ಏನಿದು ಬಸ್ಸು ಕಾಡು ಮೇಡೆಲ್ಲ ಇದೆ ಅಲಂಕಾರಕ್ಕೆ ಅಲಂಕಾರಕ್ಕ ಅಲಂಕಾರ ಹೀಗೂ ಒಂಥರ ಏನು ಒಂದು ಶುಭ ಕಾರ್ಯಕ್ಕೆ ಹೋಗುವಾಗ ಸ್ವಲ್ಪ ರಿಚ್ ಆಗಿರ್ಲಿ ಅಂತ ಮಾವು ಬೇವು ಬಾಳೆ ಗೀಳೆ ಅಂತ ಅಲಂಕಾರ ಮಾಡ್ಕೊಂಡ್ ಬಂದಿದ್ದೀವಿ ಪರಿಸರ ಸಂರಕ್ಷಣೆ ಮನುಷ್ಯನಿಂದ ರಕ್ಷಣೆ ವಿಷಯ ಮ್ಯಾರೇಜ್ ಆಯ್ತಾ
ಅಂತಿಂತ ಗಂಡು ನಾನಲ್ಲ, ನನ್ನಂತ ಬಂದ ಯಾರಿಲ್ಲ. ಕನ್ನಡ ಭಾಷೆಯ ನಮ್ಮದೇವ, ಕಾವೇರಿ ತಾಯಿಯೇ ನಮ್ಮವ್ವ. ಈ ಮಣ್ಣ ಸೃಷ್ಟಿಸಿದ ಹೀಗೆ ಬಿಡಬಹುದು ರಂಗ, ನಡು ಚೆಂದ ನಡು ಚೆಂದ ಜನ ಚೆಂದ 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 ಚೆಂದ. ಅಂತಿಂತ ಗಂಡು ನಾನಲ್ಲ, ನನ್ನಂತ ಬಂದ ಯಾರಿಲ್ಲ. ಹತ್ತೈಗಾರ పాడేళ్ళ ముత్యం చిల్లర లేదమ్మా ముత్తిల్లారంటే మా ఇంటికి దడమ పెట్టాము సార్ వచ్చిన దానేదంటే రొగ్గ సాపు తీస్తే మనకి ఎట్లు చేస్తారు చూడండి మా చూడండి ಬೆಣ್ಣ ಬೇಕಂದ್ರವ್ವ ಬೆಣ್ಣ ಯಾರಿಗ್ ಬೇಕ್ರು ನಂದು ಬಾಳ ಗಟ್ಟಿಯಾಗೈತ್ ನೋಡ್ರಿ ದಣಮವ ಹಚ್ಗಾರ ಯಾರ್ಯಾರು ಬೇಕನ್ನ ಬೆಣ್ಣ ಯಾರ್ಯಾರು ಬೇಕದ ಬೇಕನ್ನಾರ ದಂಡ ಬೇಕನಾಕೊಂಡಾರ ಮೆಲಿಕೊಂಡು ದಣಮವ ದಂಡ ಯಾರ ಕದೃಷ್ಟಿ ಮಾಡೋದ್ನ ಗೊತ್ತನೇದು ಬರ್ರವ ನಾವು ವೀರ ಮಕ್ಕಳು వచ్చినట్లేరు నారాయణక్క ಬರ್ರವ ನಿನ್ನ ಮಾರಿ ನೋಡಂಗ ಆಗತಿ ಏ ಹುಡುಗಿ ಎಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ ಏ ಹುಡುಗಿ ಎಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ ಬೇಡ ಗೆಳತಿ ಕಿವಿ ಕೊಟ್ಟ ಗೆಳತಿ ಪವಿತ್ರ ನಮ್ಮ ಪ್ರೀತಿ ನನ್ನ ಮರೆತಾನೆ ಎಂಗ ಇರತಿ ಈ ಜೀವನ ಎಂಗ ಕಳಿಸಿ ನನ್ನ ಮರೆತಾನೆ ಎಂಗ ಇರತಿ ₹10,000 ಓಟಿ ಕೊಡಿ ಎಲ್ಲ ಕಣ್ಣು ನಮ್ಗೆ ಹೇಳಿದ್ರು 5 ವರ್ಷ ಕುಡಿತಾರೆ ಲಂಗ ದಂಡ ಮಸ್ತ ಕಾಂತಿ ಲಾವಣ್ಯ ನಪ್ಪ ನಮ್ಮ ಸಿಕ್ಕ ನನ್ನ ಬಸ್ಸ ತಿಕ್ಕೊಂಡ ಲಂಗ ದಂಡ ಮಸ್ತ ಕಾಂತಿ ಲಾವಣ್ಯ ₹10 ಕೊಟ್ಟಲ ಮಾಡ್ತಿಕೊಂಡ ಬಾರೆ ಹುಡುಗಿ ಅಲ್ಲೇ ಗಂಟೆಗೆ ಹೋಗೋಣ ಬಾರೆ ಹುಡುಗಿ ಅಲ್ಲೇ ಗಂಟೆಗೆ ಹೋಗೋಣ ನೀನು ಬದ್ದ ಇದ್ರೆ ನಮ್ಮ ಹತ್ರ ಮಗನೇ ಬಿಡ್ತೇನೆ ಮನೆಗೆ ಬಿಡ್ತೇನೆ ಏನೇನ್ ಸಾಹಿತ್ಯ ಬರ್ದಾರೋ ಏನಪ್ಪ ನಾನು ಸ್ವಂತ ಬಂದಿನ ಕಣಲಿ ಯಾರು ಅಂತಂದಿ ನಮ್ಮನ್ನ सरसके बारे सरल ನ್ಯೂ ಟ್ರೆಂಡಿಂಗ್ ನಿನಗೆ ಗೊತ್ತಾಗೋದಿಲ್ಲ ಕಣದು ಯಾರು
ಏಕನಾಸಿ ಹೆಣ್ಣು ನನ್ನ ಏಕವಚನದಲ್ಲಿ ಮಾತಾಡ್ಸೋಳು ಅವ್ವ ಗೋವಾ ಬಂತು. ಏನವ ಎಂತ ಮಗನ್ ಹಡ್ದೆಯವ ಅಲ್ಲಲ್ಲ ನಿನ್ನ ಮಗನಿಗೆ ಒಂದಿನ ಬಟ್ಟೆ ಬಿಡ್ಸಕ್ಕಾಗಿಲ್ಲ ಅಲ್ಲಲ್ಲ ಪುಟ್ಟಿ ನೀನ ನಾನ್ಯಾರೋ ನಮ್ಮ ದಾಸನ ಬೆಚ್ಚಿ ಅಂತ ಬಿಟ್ಕೊಂಡಿದ್ವಿ. ಅಯ್ಯಯ್ಯ ಹೌದಾ ಸೋಮು ನೀನೇನು ಇದೇನು ಬೆಣ್ಣೆ ವ್ಯಾಪಾರ ಮಾಡ್ತಾ ಇದೀಯೇನು ಹೌದಲ್ಲ ಪುಟ್ಟೆ, ಉದ್ಯೋಗಂ ಪುರುಷ ಲಕ್ಷಣಂ ಅನ್ನೋ ಹಾಗೆ ನಮ್ಮ ಜೀವನ ನಡಿಬೇಕಾದ್ರೆ ಯಾವ್ದಾದ್ರೂ ವ್ಯಾಪಾರ ಮಾಡ್ಬೇಕಲ್ಲ ಅಲ್ಲಿ, ಅದಕ್ಕೆ ಈ ಬೆಣ್ಣೆ ವ್ಯಾಪಾರ ಮಾಡಕತ್ತೀನಿ ಕಣಲ್ಲಿ. ನಿಧಾನ ಕೊಡಿ ಕೇಳಲಿ ಈಗ ಸಾಯ್ತಂದ್ರೆ ನಿಗರ್ ಬಂದ್ಬಿಡ್ತೀನಿ ಹಂಗ ಬ್ಯಾನರ್ ಹಾಕಿಸ್ತಾನ ಅಂದಂಗೆ ನೀನು ಬೆಣ್ಣೆ ವ್ಯಾಪಾರ ಮಾಡ್ತೀಯಂದ್ರೆ ನಾ ಯಾಕೆ ಬೇಡ ಅಂದು ಮಾರಯ್ಯ ನಮ್ಮ ಬಟ್ಟೆ ತುಂಬಾ ಬೆಣ್ಣೆ ಹಾಕಿಸ್ಕೊಂಡ ಹೋಗ್ತೀನೋ ಮಾರಯ್ಯ ಅಲ್ಲಲ್ಲೇ ಪುಟ್ಟೆ, ನೀನು ಬಾಯಿ ತುಂಬಾ ಕೇಳಿದ ಅಂದ್ಮೇಲೆ ನಿನಗೆ ಬೆಣ್ಣೆ ಆಗದೆ ಇರ್ತೀನ, ನಿನಗೆ ಸಾಕು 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 ಅನ್ನೋವರೆಗೂ ಆಗ್ತದೇ ಇರ್ತೀನಿ ಕಣಲೆ ಬೆಣ್ಣೆನ. ಗಣಪ ಗಣಪ ಇನ್ನೊಂದು ಹೇಳೋದನ್ನ ಕೇಳು ಆಮೇಲೆ ತೆಳಿಗಿರೋ ಬೆಣ್ಣೆ ಹಾಕ್ಬಾರ್ದು ಎಲ್ಲಾದ್ರೂ ನಿನ್ನಂತ ಹರೇ ದುಡಿಗೆ ತೆಳ್ಳಗಿರೋ ಬೆಣ್ಣೆ ಹಾಕ್ತೇನೆ ನಲ್ಲೇ ಪುಟ್ಟೆ. ಸಮಾಧಾನ ಮಮ್ಮ ನಿನಗಂತವ್ರಿಗೆ ಏನೇ ಇದ್ರ ನಾನ ಗಟ್ಟಿಗಿರೋ ಬೆಣ್ಣೆ ಮಾತ್ರ ಹಾಕೋದು. ಹೌದು, ನೀನು ಕೂಡ ಸಿಕ್ಕರ ಹತ್ರಲ್ಲ ಹಾಕ್ಸಂಗಾಡ. ಆಗಲೇ ನೀನು ಬೆಣ್ಣೆ ಚೆನ್ನಾಗಿರ್ತದಂತ ನಿನ್ನನ್ನ ನಂಬ್ಕೊಂಡು ಬಂದೇನೋ ಮಾರಯ್ಯ ಹಾಗಿದ್ರೆ ಬೇರೆ ಹತ್ರ ಹೋಗಿ ಯಾಕೆ ಬೆಣ್ಣೆ ಹಾಕಿಸ್ಕೊಳ್ಳಿ ಅಂತ ಮತ್ತೆ ನೋಡಿ ಪುಟ್ಟೆ, ನಂಬಿ ಬಂದವ್ರು ಮಾತ್ರ ನನ್ನ ಮಂದಿಗಿರೋ ಬೆಣ್ಣೆ ಹಾಕೋದು. ಹೌದು, ನೀನು ಸಿಕ್ಕರತ್ತಲ್ಲ ಆಚೆ ಬೇಡಮ್ಮ ಬೆಣ್ಣೆನ. ನೀನು ಬಟ್ಲು ಕೊಟ್ರೆ ನೀನು ಬಟ್ಲು ತುಂಬ ಬೆಣ್ಣೆ ಹಾಕಿ ಕಳಿಸ್ತೀನಿ. ನಾನೇನೋ ಬಟ್ಲು ಕೊಡ್ತೀನಿ ಅಕ್ಕ ಆದ್ರೆ ಜನ ಅಂದ್ರಲ್ಲ ಈ ಅಪ್ಪನ ಬೆಣ್ಣೆ ಮಾರಿ ಕಳ್ಳಿಗಿರ್ತತೆ ಸುಮಾರು ಐತೆ ಅಂತ ಎಲ್ಲ ಮಾತಾಡ್ತಾರ ಮರೆ ನಂಗಪ್ಪ ಅಂತೀನಿ ಲೇ ಪುಟ್ಟೆ, ಬಾಸಟ್ಟೆ ಹೋಗಿ ಯಾರನ್ನಾದ್ರೂ ಕೇಳ್ಕೊಂಡು ಬರಲ್ಲ. ಅವರು ನಂದೇನು ಅಷ್ಟು ತೆಳ್ಳಗಿಲ್ಲ ಕಣಲಿ, ನಂದು ಗಟ್ಟಿ ಮೊಟ್ಟಾಗೈತೆ ಕಣಲಿ ಬೆಣ್ಣೆ. ನನಗೇನು ಗೊತ್ತಾ ಮಾರಾಯ ಆಗ ಇವತ್ತಾದ್ರೂ ಇವತ್ತ ಅವತ್ತನೇ ಅಲ್ಲಿ ದೇವರ ಗಿಡ ಮರಕ್ಕೆ ಕೂತಿದ್ನ ಅಲ್ಲಿ ಕಾಸು ಹೋಗ್ತಿದ್ನ ಮಾತಾಡೋದು ಹೋಗ್ತಿದ್ನ ಅವಚ್ಚ ಕರ್ದ ಯಾವ ಸ್ವಾಮಿ ಓಯ್ ಆ ಸ್ವಾಮಂದು ತೆಳ್ಳಗೈತೆ ಬೆಣ್ಣೆ ನಮ್ಗೆ ಬಾರಿ ಗಟ್ಟಿ ಐತೆ ಹಂಚೆ ಅಂತಾನೆ ಲೇ ಪುಟ್ಟೆ, ಆ ಮುದುಕರ ಮಾತು ಯಾಕಲೇ ಕೇಳ್ತೀಯ? ಅಲ್ಲ ನನ್ನ ಕೇಳು ಯಾಕಂದ್ರೆ ಯಾಕೆ ಆ ಮುದುಕರಿಗೆ ಮಾಡೋ ಕೆಲಸನೇ ಇರಲ್ಲ. ಅದಕ್ಕೆ ನಮ್ಮಂತ ಅರೇ ದುಡುಗರ ವ್ಯಾಪಾರ ಕೆಡಿಸೋದೇ ಆ ನನ್ನ ಮಕ್ಕಳ ಕೆಲಸ. ಆಯ್ತು ಬಿಡು ಸೋಮು ನೀನ್ ಇಷ್ಟೊಂದು ಹೇಳ್ತಾ ಇದೀಯ ನಾನು ಯಾಕೆ ಬೇಡ ಅನ್ಲಿ ಅಂತೀನಿ ಆಗ ನಮ್ಮ ಮಕ್ಕಳು ತುಂಬಾ ಈಗ ಈ ಕಡೆ చూడు ಬೆಣ್ಣೆ ಅಲ್ಲ ಬೆಣ್ಣೆ ತಗೊಂಡ್ಬಂದ್ಯಾ ಏನ್ ಎಣ್ಣೆ ತಗೊಂಡ್ಬಂದ್ಯಾ ಬೆಣ್ಣೆ ಲೇ ಪುಟ್ಟೆ, ಓ ಲೇ ಪುಟ್ಟೆ, ಸೊಪ್ಪರೆ ನಿಮ್ಮ ಸೊಪ್ಪು ನೀನು ಮನೆಗೆ ಹೋಗೋಕ್ ಮುಂಚೆ ನಾನು ಒಂದೇ ಒಂದು ಕೇಳ್ತೀನಿ, ಆಮೇಲೆ ನೀನು ಬಡ್ಡು ತುಂಬಾ ಬೆಣ್ಣೆ ಹಾಕಿ ಕಳಿಸ್ತೀನಿ ಹೋಗುವಂತ. ಅದೇನಂತ ಕೇಳಬಾರ್ದು ಏನಂತೀನಿ ಅದೇನಂದ್ರೆ ಏನು ಅದೇನಪ್ಪ ಅಂದ್ರೆ ನಾನು ನಿನ್ನ ನಮ್ ದಾಸರೊಟ್ಟಿಗೆ ಹೆಜ್ಜೆ ಇಕ್ಕಿದಲ್ಲ, ಆವಾಗಿನಿಂದ ಪ್ರೀತಿ ಮಾಡಕತ್ತೀನಿ ಕಣಲಿ. ಏನೋ ಬರ್ಲಿಟ್ಟವನಿ ಬರಗೆಟ್ಟು ನಾವೇನ್ ಮಾಡ್ಲಿ? ಅದಕ್ಕೆ ನೀನು ನನ್ನ ಪ್ರೀತಿ ಮಾಡ್ಬೇಕಷ್ಟೆ. ನೋಡ್ರಪ್ಪ ಇದನ್ನ ಅದಕ್ಕೆ ಸೋ ಮಾರಯ್ಯ ಈ ಹಳದಿ ಗಣಸರು ಬುದ್ಧಿ ದೋಸ ಬಿಡ್ತಾರಲ್ಲ ಅಂತೀನಿ ಒಂದ್ ಹುಡುಗಿ ಕಂಡ ತಕ್ಷಣ ಸಾಕು ದೌಡ್ ಸಿಸ್ಕೊಂಡು ಇನ್ನೊಂದನ ಬರ್ತಾವ ಮಾರಯ್ಯ ಹೆಂಗ ಇದು ಜಲ್ಪಾರ್ದಿ ಹೆಂಗಾರ ಬಡ್ಸ್ಬಿಟ್ಟು ನೀರ ಬರೋದ್ರೆಲ್ಲ ಕಚ್ಕೊಂಡು ವೆಂಕಟರಮಣದಿಂದ ಅದನ್ನ ಮಾಡ್ಬೇಕು ಅಲ್ಲ ಸೋಮು
ಅಯ್ಯೋ ನನ್ನ ಪುಟ್ಟಿ, ನನಗಾಗುತ್ತಿರುವ ಖುಷಿಯಲ್ಲಿ ಹೊಡೆಯ ಒಂದು 9 ಬೇಕಾದ್ರೆ ಒಂದು 20 ಹಾಕು. ನಾಟಕ ಮಾಡುವ ಪೋರಿ ಏನ ತಳ ತಳ ಒಳಿತ ಹೋಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಬೇಡ. ಏನ ತಳ ತಳ ಒಳಿತ ಹೋಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಬೇಡ. ಹುಡುಗಿ ಪಟ್ಟನೋ ಒಳ್ಳೆ ಪಟ್ಟದಲ್ಲ ಹುಡುಗಿ ನೀವು ಎಲ್ಲ